ಹಾಯ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನಲ್ ಆಲ್ ಇನ್ ಕನ್ನಡ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಅದ್ಭುತವಾಗಿರುವಂಥ ಒಂದು ಸ್ಮಾರ್ಟ್ಫೋನನ್ನು ಅನ್ಬಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಪ್ರೆಸೆಂಟ್ 2022 ನಿಮಗೆ ಇಡೀ ಪ್ರಪಂಚದಲ್ಲಿ ಒನ್ ಆಫ್ ದಿ ಬೆಸ್ಟ್ ಸ್ಮಾರ್ಟ್ಫೋನ್ ಅಂದರೆ ತಪ್ಪಾಗಲ್ಲ. ಇದು ಎಷ್ಟು ಮಟ್ಟಿಗೆ ಇವಾಗ ಟ್ರೆಂಡಿಂಗಲ್ಲಿದೆ, ಪ್ಲಸ್ ಎಷ್ಟು ಮಟ್ಟಿಗೆ ಇದರ ಲುಕ್ಸ್ ಆಗಿರ್ಬೋದು, ಇದರಲ್ಲಿರುವಂಥ ಫೀಚರ್ಸ್ ಆಗಿರ್ಬೋದು, ಎಷ್ಟು ಮಟ್ಟಿಗೆ ಜನಕ್ಕೆ ಇಷ್ಟ ಆಗಿದೆ ಅಂತಂದರೆ ನೆಕ್ಸ್ಟ್ ಲೆವೆಲಲ್ಲಿ ಇಷ್ಟ ಆಗಿ ತುಂಬ ಜನ ಇದನ್ನು ಪರ್ಚೇಸ್ ಮಾಡ್ತಿದ್ದಾರೆ. ಅಫ್ಕೋರ್ಸ್ ಒಪ್ಕೊಂತೀನಿ, ಬಜೆಟಲ್ಲಿ ಇದು ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ, ಬಟ್ ಆದರೆ ಆ ಬಜೆಟ್ ಏನಿದೆಯಲ್ಲ ಅದಕ್ಕೂ ಮೀರಿಸುವಂಥ ಫೀಚರ್ಸ್ ಮತ್ತು ಆ ಲಕ್ಸುರಿ ಲುಕ್ಸ್ ಈ ಒಂದು ಫೋನಲ್ಲಿದೆ. ಸೊ ಯಾವುದಪ್ಪ ಆ ಫೋನ್ ಅಂತ ನೀವು ನನ್ನ ಕೇಳೋದಾದರೆ ಅದೇ S22 Ultra, ಸ್ಯಾಮ್ಸಂಗ್ ಗ್ಯಾಲಕ್ಸಿ S22 Ultra. ಸೊ ಬನ್ನಿ ನೋಡೋಣ ಈ ಒಂದು ಫೋನನ್ನು ಅನ್ಬಾಕ್ಸ್ ಮಾಡಿ ಇದರೊಳಗಡೆ ಏನೇನಿದೆ, ಪ್ಲಸ್ ಈ ಒಂದು ಫೋನಿನ ಫೀಚರ್ಸ್ ಏನಿದೆ, ಇದರ ಕ್ವಾಲಿಟಿ ಗುಣಮಟ್ಟ ಎಷ್ಟು ಮಟ್ಟಿಗೆ ಇದೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ, ಅದ್ರ ಬಗ್ಗೆ ಒಂಚೂರು ಮಾತಾಡೋಣ. ಈ ಒಂದು ಫೋನಿನ ಬೆಲೆ 110,000 ರೂಪಾಯಿಗಳು. ಈ ಒಂದು ಬಾಕ್ಸಿನ ಮುಂಭಾಗದಲ್ಲಿ ಗ್ಯಾಲಕ್ಸಿ S22 Ultra ಅಂತ ಮೆನ್ಷನ್ ಮಾಡಿದ್ದಾರೆ. ಈ ಫೋನ್ನ ಬ್ಯಾಕ್ ಸೈಡ್ ನೋಡೋದಾದರೆ ಎಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ, ಯಾವಾಗ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ ಎಂಬ ಮಾಹಿತಿ ಜೊತೆಗೆ MRP ಸಹ ಕೊಟ್ಟಿದ್ದಾರೆ. ಇನ್ನು ಈ ಬಾಕ್ಸ್ನ ಓಪನ್ ಮಾಡಿ ನೋಡೋದಾದರೆ ನಿಮಗೆ ಒಳಗಡೆ ಬಹಳ ಸುಂದರವಾಗಿರೋಂಥ ಫೋನ್ ಇದು, ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಸೊ ಹೊಸ ಫೋನ್ನ ಕೈಯಲ್ಲಿ ಎತ್ಕೊಳೋ ಫೀಲೇ ಬೇರೆ ಥರ, ಅದು ನಿಮಗೂ ಹೊಸ ಫೋನ್ ತೊಗೊಂಡಾಗಿ ಫೀಲ್ ಆಗಿರುತ್ತೆ ಅಂತ ನಾನು ಅಂದ್ಕೊತೀನಿ. ಫೋನ್ನ ಪಕ್ಕಕ್ಕಿಟ್ಟು ಈ ಬಾಕ್ಸ್ ಒಳಗಡೆ ಬೇರೇನಿದೆ ಅಂತ ನೋಡೋಣ. ಸೊ ಈ ಬಾಕ್ಸ್ ಒಳಗಡೆ ಇನ್ನೊಂದು ಚಿಕ್ಕ ಬಾಕ್ಸ್ ಇದೆ. ಈ ಒಂದು ಬಾಕ್ಸ್ ಹಿಂಭಾಗದಲ್ಲಿ ಸಿಮ್ ಎಜೆಕ್ಷನ್ ಪಿನ್ ಇದೆ ನೋಡಿ, ಸಿಮ್ ಎಜೆಕ್ಷನ್ ಪಿನ್ ಒಂದು ಕೊಟ್ಟಿದ್ದಾರೆ. ಸೊ ಈ ಒಂದು ಪಿನ್ನ ಪಕ್ಕಕ್ಕಿಟ್ಟು ಬೇರೇನಿದೆ ಅಂತ ನೋಡೋದಾದರೆ ಇನ್ನು ಈ ಬಾಕ್ಸ್ ಒಳಗಡೆ ಒಂದು USB ಕೇಬಲ್, ಫಾಸ್ಟ್ ಚಾರ್ಜಿಂಗ್ C-ಟೈಪ್ USB ಕೇಬಲ್ ಅನ್ನು ಕೊಟ್ಟಿದ್ದಾರೆ. ಚಾರ್ಜರ್ ಕೊಡಲ್ಲ, ಬರೀ USB ಕೇಬಲ್ ಮಾತ್ರ ಕೊಟ್ಟಿದ್ದಾರೆ. ಇನ್ನು ಬೇರೆ ನೋಡೋದಾದರೆ ಒಳಗಡೆ ಪೇಪರ್ಗಳಿದ್ದಾವೆ. ಈ ಒಂದು ಪೇಪರ್ಗಳು ಇನ್ಫಾರ್ಮೇಷನ್ ಇರುವಂಥ ಒಂದು ಮಾಹಿತಿ ಇರುವಂಥ ಒಂದು ಪೀಸ್ ಆಫ್ ಪೇಪರ್ಸ್. ಈ ಥರ ಹೊಸ ಫೋನ್ನ ಕೈಲಿ ಇಟ್ಕೊಳ್ಳೋದ್ರಲ್ಲಿ ಖುಷಿ ಜೊತೆಗೆ ಈ ಒಂದು ಫೋನ್ನ ಹಿಂಭಾಗದಲ್ಲಿ ಈ ಪೇಪರ್ನ ತೆಗೆಯುವಂಥ ಸುಖನೇ ಬೇರೆ. ತುಂಬ ಜನಕ್ಕೆ ಇದಾಗಿರುತ್ತೆ ಅನಿಸುತ್ತೆ, ಒಂಥರ ಸ್ಯಾಟಿಸ್ಫೈಯಿಂಗ್ ಆಗುವಂಥ ಒಂದು ಮೂಮೆಂಟ್ ಇದು. ಸೊ ಇದನ್ನೆಲ್ಲ ಓಪನ್ ಮಾಡಿ ಸೈಡಿಗೆ ಇಟ್ಟು ಮತ್ತೆ ಫೋನ್ನ ಕೈಲಿ ಇಟ್ಕೊಂಡು ಫೀಲ್ ಮಾಡೋದಾದರೆ ಸೂಪರ್ ಆಗಿದೆ. ನೋಡಿ ಈ ಫೋನ್ ಎಷ್ಟು ಸುಂದರವಾಗಿ ಕಾಣಿಸ್ತಿದೆ ಅಂತಂದ್ರೆ ಯಾರಿಗೆ ಆದರೂ ಕೂಡ ಈ ಫೋನ್ ಮೇಲೆ ಒಂಥರ ಲವ್ ಆಗಿ ಸ್ಟಾರ್ಟ್ ಆಗುತ್ತೆ. 100% ನಿಜ ಹೇಳ್ತೀನಿ, ಯಾರು ಬೇಕಾದ್ರೂ ಈ ಫೋನ್ನ ಲವ್ ಮಾಡ್ಬೋದು, ಯಾಕಂದ್ರೆ ಅಷ್ಟು ಸುಂದರವಾಗಿರೋಂಥ ಫೋನ್ ಇದು. ಈ ಫೋನ್ನ ಲುಕ್ಸ್ ಬಗ್ಗೆ ಮಾತಾಡೋದಾದರೆ ಈ ಫೋನ್ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಲುಕ್ಗೆ ಮೇನ್ ರೀಸನ್ ಏನಪ್ಪ ಅಂದರೆ ಈ ಸ್ಕ್ವೇರ್ ಎಜ್ಜಸ್ಸು. ಈ ಸ್ಕ್ವೇರ್ ಇರುವ ಎಜ್ಜಸ್ನಿಂದ ನಿಮಗೆ ಈ ಫೋನ್ ತುಂಬಾ ಒಂಥರ ಯೂನಿಕ್ ಆಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಫೋನ್ ನೋಡೋಕ್ಕೆ ಫ್ಲವರ್ ಥರ ಸುಂದರವಾಗಿ ಕಾಣಿಸ್ಕೊಂಡ್ರು ಫೈಯರ್ ಥರ ಕೆಲಸ ಮಾಡುತ್ತೆ, ಅಂದರೆ ಅಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತ ಅರ್ಥ. ಜೊತೆಗೆ ನೀವು ಈ ಒಂದು ಫೋನ್ಗೆ 1,00,000 ರೂಪಾಯಿ ಕೊಡ್ತಿರೋದೇ ಈ ಲುಕ್ಸ್ ಜೊತೆಗೆ ಈ ಲಕ್ಸುರಿ ಫೀಲ್ ಜೊತೆಗೆ ಪರ್ಫಾರ್ಮೆನ್ಸ್ನ ಎಂಜಾಯ್ ಮಾಡೋದಕ್ಕೆ. ಇನ್ನು ಈ ಫೋನ್ನ ಬಾಡಿ ವಿಚಾರ ಮಾತಾಡೋದಾದರೆ ಇದು ಬಂದು IP68 ವಾಟರ್ ಆ್ಯಂಡ್ ಡಸ್ಟ್ ರೆಸಿಸ್ಟೆಂಟ್ನ ಹೊಂದಿದೆ. ನೀವು ಸ್ನಾನ ಮಾಡಬೇಕಾದ್ರೆ, ಸ್ವಿಮ್ಮಿಂಗ್ ಮಾಡಬೇಕಾದ್ರೆ, ಮಳೆಯಲ್ಲಿ ನೆನೆದು ಕುಣಿಬೇಕಾದ್ರೆ ಈ ಫೋನ್ನ ನೀರಲ್ಲೇ ನೆನೆಸ್ಕೊಂಡು ನೀವು ಆಡ್ಕೊಳ್ಬೋದು. ಇದರ ಫ್ರೇಮ್ ಬಂದು ಹಾರ್ಮರ್ ಅಲ್ಯೂಮಿನಿಯಂಯಿಂದ ಮಾಡಿದ್ದಾರೆ, ತುಂಬ ಗಟ್ಟಿಮುಟ್ಟಾಗಿರುವಂಥ ಒಂದು ಅಲ್ಯೂಮಿನಿಯಂ ಫ್ರೇಮ್ ಇದಾಗಿದೆ. ಮತ್ತು ಫ್ರಂಟ್ ಮತ್ತು ಬ್ಯಾಕ್ ಎರಡೂ ಕೂಡ ಗೊರಿಲ್ಲಾ ಗ್ಲಾಸ್ ವಿಕ್ಟಸ್ ಪ್ಲಸ್ಸನ್ನು ಯೂಸ್ ಮಾಡಿದ್ದಾರೆ. ಹಿಂದೆಗಡೆ ನಿಮಗೆ ಫ್ರಾಸ್ಟೆಡ್ ಗ್ಲಾಸ್ ಇರುವ ಕಾರಣ ಇದರಲ್ಲಿ ಫಿಂಗರ್ ಪ್ರಿಂಟ್ಸ್ ಆಗಲಿ ಸ್ಕ್ರಾಚಸ್ ಆಗಲಿ ಕಾಣಲ್ಲ. ಜೊತೆಗೆ ಈ ಒಂದು ಫೋನ್ ಒಳಗಡೆ X-ಆಕ್ಸಿಸ್ ವೈಬ್ರೇಷನ್ ಮೋಟರ್ನ ಯೂಸ್ ಮಾಡಿದ್ದಾರೆ. ಈ ಒಂದು ಫೋನಿನ ತೂಕ 229 ಗ್ರಾಮ್ ಇದೆ. ಹೈಟ್ ಬಂದು 163.3 mm ಇದ್ದು ವಿಡ್ತ್ 77.9 mm ಇದೆ. ಮತ್ತು ಡೆಪ್ತು ಅಂದರೆ ಥಿಕ್ನೆಸ್ ಬಗ್ಗೆ ಮಾತಾಡಿದ್ರೆ 8.9 mm ಇದೆ. ಮತ್ತು ಈ ಫೋನ್ನ ಫ್ರಂಟಲ್ಲಿ ನಿಮಗೆ 40 MP ಸೆಲ್ಫಿ ಕ್ಯಾಮ್ರಾ ಇದೆ. ಮತ್ತು ಟಾಪಲ್ಲಿ ನಿಮಗೆ ಸೆಕೆಂಡರಿ ಮೈಕ್ ಇದೆ. ಲೆಫ್ಟ್ ಸೈಡ್ ನೋಡೋದಾದರೆ ಇಲ್ಲಿ ನಿಮಗೆ ಕ್ಲೀನ್ ಆ್ಯಂಡ್ ನೀಟಾಗಿರುವಂಥ ಒಂದು ಫಿನಿಷಿಂಗ್ ಇದೆ. ಇದರಲ್ಲಿ ಯಾವುದೇ ರೀತಿಯಾದ ಬಟನ್ಸ್ಗಾಗಲಿ ಬೇರೆ ಏನು ಕೊಟ್ಟಿಲ್ಲ. ಸೊ ಇನ್ನು ಬಲಭಾಗದಲ್ಲಿ ನೋಡೋದಾದರೆ ವಾಲ್ಯೂಮ್ ಅಪ್ ಆ್ಯಂಡ್ ಡೌನ್ ಬಟನ್ ಇದ್ದು ಕೆಳಗಡೆ ಪವರ್ ಆನ್ ಆ್ಯಂಡ್ ಆಫ್ ಬಟನ್ ಕೊಟ್ಟಿದ್ದಾರೆ.
ಇನ್ನು ಬಾಟಮಲ್ಲಿ ನೋಡೋದಾದರೆ ಎಸ್ ಪೆನ್ಗೆ ಒಂದು ಸ್ಲಾಟ್ ಕೊಟ್ಟಿದ್ದಾರೆ, ಪಕ್ಕದಲ್ಲಿ ಒಂದು ಸ್ಪೀಕರ್ ಇದೆ, ಅದ್ರ ಪಕ್ಕದಲ್ಲಿ ಒಂದು ಸಿ ಟೈಪ್ ಚಾರ್ಜಿಂಗ್ ಪೋರ್ಟ್ ಕೊಟ್ಟಿದ್ದಾರೆ, ಅದ್ರ ಪಕ್ಕ ಒಂದು ಪ್ರೈಮರಿ ಮೈಕ್ ಇದೆ, ಅದ್ರ ಪಕ್ಕದಲ್ಲಿ ಒಂದು ಸಿಮ್ ಸ್ಲಾಟ್ ಕೂಡ ಇದೆ. ಬಟ್ ಒಂದು ಬೇಜಾರು ಏನಪ್ಪ ಅಂತಂದರೆ, ಈ ಫೋನ್ ಜೊತೆಗೆ ಯಾವುದೇ ರೀತಿಯಾದ ಚಾರ್ಜರ್ ನಿಮಗೆ ಕೊಡಲ್ಲ, ಬರೀ ಒಂದು ಪವರ್ ಕೇಬಲನ್ನು ಕೊಡ್ತಾರೆ. ಅದು ಬಿಟ್ಟರೆ ಇಯರ್ಫೋನ್ ಕೂಡ ಬರಲ್ಲ, ಚಾರ್ಜರ್ ಕೂಡ ಬರಲ್ಲ, ಏನೂ ಬರಲ್ಲ. ಅದಕ್ಕೆ ಬಾಕ್ಸ್ ಕೂಡ ತುಂಬ ಸ್ಲಿಮ್ ಆಗಿ ಮಾಡಿದ್ದಾರೆ ನೋಡಿ. ಇದ್ರ ಬಾಕ್ಸು ಇಷ್ಟೇ ಸ್ಲಿಮ್ ಇದೆ, ಅಂದರೆ ಇದು ಕವರ್ ಮಾಡಿದ್ರೆ ನಿಮಗೆ ಒಳಗಡೆ ಏನೂ ಇಲ್ಲ, ಅದನ್ನು ಕ್ಲೋಸ್ ಮಾಡಿದ್ರೆ ಇಷ್ಟೇ ಬರುತ್ತೆ. ಏನಕ್ಕೆ ಅಂದರೆ ಬರೀ ಫೋನು, ಒಂದು ಕೇಬಲು, ಅದು ಬಿಟ್ಟರೆ ಯೂಸರ್ ಮ್ಯಾನ್ಯುಲ್, ಬಿಟ್ಟರೆ ಇನ್ನೇನು ಕೊಡೋದಿಲ್ಲ ಈ ಫೋನಲ್ಲಿ. ಆ್ಯಕ್ಚುಲಿ ಇದು ಆ್ಯಪಲ್ ಅವರು ಇದನ್ನು ಸ್ಟಾರ್ಟ್ ಮಾಡಿದ್ರು, ಶುರು ಮಾಡಿದ್ರು, ಬಟ್ ಈಗೇನಾಗಿದೆ ಎಲ್ಲ ಬ್ರ್ಯಾಂಡಲ್ಲಿ ಆಲ್ಮೋಸ್ಟ್ ಇದನ್ನೇ ಫಾಲೋ ಮಾಡ್ತಾ ಇದ್ದಾರೆ. ಪರ್ಟಿಕ್ಯುಲರ್ ಆಗಿ ಹೇಳಬೇಕಂದ್ರೆ ಸ್ಯಾಮ್ಸಂಗ್ ಅವರಂತೂ ತುಂಬಾ ಕಂಜೂಸ್ ಆಗಿಬಿಟ್ಟಿದ್ದಾರೆ. ಅಟ್ಲೀಸ್ಟ್ ಒಂದು ಚಾರ್ಜರ್ ಆದರೂ ಕೊಡ್ಬೋದಿತ್ತು. ನನಗೆ ಯಾವುದೋ ಒಂದು ವಿಷಯ ತಿಳಿದ ಪ್ರಕಾರ ಯಾವುದೋ ಒಂದು ದೇಶದಲ್ಲಿ ಇವ್ರು ಚಾರ್ಜರ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಫೈನ್ ಹಾಕ್ಬಿಟ್ಟು ನೆಕ್ಸ್ಟ್ ಯಾವುದೇ ಅವರು ಸೇಲ್ ಮಾಡಬೇಕಂದ್ರೂ ಫೋನ್ನ ಜೊತೆ ಚಾರ್ಜರ್ ಕೊಡಲೇಬೇಕು ಅಂತ ಕೂಡ ರೂಲ್ಸ್ ಮಾಡಿದ್ದಾರೆ. ಬಟ್ ಯಾವ ಕಂಟ್ರಿ ಏನು ಅಂತ ನನಗೆ ಗೊತ್ತಿಲ್ಲ, ಮರ್ತುಬಿಟ್ಟಿದ್ದೀನಿ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಇನ್ನು ಇಂಪಾರ್ಟೆಂಟ್ ಈ ಒಂದು ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದರೆ, ಇದು 6.8 ಕರ್ಡ್ ಡೈನಾಮಿಕ್ ಅಮೋಲೆಡ್ 2X ಕ್ವಾಡ್ HD ಪ್ಲಸ್ LTPO ಡಿಸ್ಪ್ಲೇನ ಹೊಂದಿದೆ. ಈ ಒಂದು ಡಿಸ್ಪ್ಲೇ 3088x1440 ಪಿಕ್ಸೆಲ್ನ ಹೊಂದಿದೆ. ಇದರದ್ದು ಪೀಕ್ ಬ್ರೈಟ್ನೆಸ್ ಬಂದು 1750 ನಿಟ್ಸ್, ಅಂದರೆ 1750 ನಿಟ್ಸ್ ಅಷ್ಟು ನಿಮಗೆ ಇದರಲ್ಲಿ ಬ್ರೈಟ್ನೆಸ್ ಸಿಗುತ್ತೆ. ನೀವು ಆಚೆ ಕಡೆ ಸನ್ಲೈಟ್ಗೆಲ್ಲ ಹೋದರೆ ಫೋನ್ ಯೂಸ್ ಮಾಡಬೇಕಂದ್ರೆ ಆ ಟೈಮಲ್ಲಿ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಡಿಮ್ನೆಸ್ ಕಾಣೋದಿಲ್ಲ, ನಿಮಗೆ ತುಂಬ ಬ್ರೈಟ್ ಆಗಿರುವಂಥದ್ದು. ಸೊ ಈ ಬ್ರೈಟ್ನೆಸ್ ನಿಮಗೆ ಔಟ್ಡೋರ್ ಯೂಸ್ನಲ್ಲಿ ತುಂಬ ಅನುಕೂಲ ಆಗುತ್ತೆ. ಈ ಒಂದು ಫೋನಲ್ಲಿ 1 to 120 Hz ರಿಫ್ರೆಶ್ ರೇಟು ವಿಷನ್ ಬೂಸ್ಟರ್ ಜೊತೆಗೆ ಇದೆ. ಸೊ ನಿಮ್ಗೆ ಇದರಿಂದ ಏನು ಅನುಕೂಲ ಆಗುತ್ತೆ ಅಂತಂದರೆ, ಸೊ ನಿಮಗೆ ಪವರ್ ಸೇವ್ ಆಗುತ್ತೆ. ಇದು ಬಂದು ಆಟೋಮೆಟಿಕ್ಕಾಗಿ 1 to 120 Hz ಅದೇ ರಿಫ್ರೆಶ್ ರೇಟ್ನ ಮಾಡ್ಕೊಂಥದ್ದು. ನಿಮಗೇನಾದ್ರು ಪವರ್ ಸೇವಿಂಗ್ ಇನ್ನೂ ಮಾಡಬೇಕು, ಯಾವಾಗಲೂ ಒಂದೇ ಫಿಕ್ಸೆಡ್ ರಿಫ್ರೆಶ್ ರೇಟಲ್ಲಿ ಇರಬೇಕು ಅಂತಂದರೆ, ಇದರಲ್ಲಿ ಸ್ಟ್ಯಾಂಡರ್ಡ್ನ ಸೆಲೆಕ್ಟ್ ಮಾಡಿಕೊಂಡ್ರೆ 60 Hz ಸ್ಕ್ರೀನ್ ರಿಫ್ರೆಶ್ ರೇಟ್ನ ಹೊಂದಿರುತ್ತೆ. ನಿಮಗೆ ಬೇಡ, ನಿಮಗೆ ಫೀಲ್ ಚೆನ್ನಾಗಿರಬೇಕು, ಡಿಸ್ಪ್ಲೇ ಕ್ವಾಲಿಟಿ ಜೊತೆಗೆ ಆ ಒಂದು ಮಜಾ ನೀವು ಅನುಭವಿಸಬೇಕು ಅನ್ನೋದಾದರೆ, ಸೊ ನೀವು ಈ ಒಂದು ಫೋನ್ನ 1 to 120 Hz ಅಡಾಪ್ಟಿವ್ ಇದಕ್ಕೆ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಬ್ಯಾಟ್ರಿ ಕೂಡ ಸೇವ್ ಆಗುತ್ತೆ, ಮತ್ತು ನಿಮ್ಗೆ ಎಲ್ಲ ರೀತಿಯಾದಂಥ ಪರ್ಫಾರ್ಮೆನ್ಸು ಈ ಡಿಸ್ಪ್ಲೇ ಯೂಸ್ ಮಾಡುವಂಥ ಖುಷಿ ಕೂಡ ಸಿಗುತ್ತೆ. ಸೊ ಇದ್ರ ಜೊತೆಗೆ ಹೇಳಬೇಕಂದ್ರೆ ಈ ಡಿಸ್ಪ್ಲೇ ಒಳಗಡೆ ನಿಮಗೆ ಅಲ್ಟ್ರಾಸೋನಿಕ್ ಫಿಂಗರ್ ಪ್ರಿಂಟ್ ಸೆನ್ಸರ್ ಅನ್ನು ಕೊಟ್ಟಿದ್ದಾರೆ. ಇದು ತುಂಬ ಫಾಸ್ಟಾಗಿ ಕೆಲಸ ಮಾಡುತ್ತೆ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ನನಗೆ ಭಾಳನೇ ಇಷ್ಟ ಆಗಿರುವಂಥ ಒಂದು ಫೀಚರು, ಅಂದರೆ ಸಖತ್ ಕ್ವಿಕ್ ಆಗಿ ಸಿಕ್ಕಾಬಟ್ಟೆ ಕ್ವಿಕ್ ರೆಸ್ಪಾನ್ಸ್ನೊಂದಿಗೆ ಇದು ಅನ್ಲಾಕ್ ಆಗುತ್ತೆ. ಸೊ ಇದ್ರ ಜೊತೆಗೆ ಅನ್ಲಾಕ್ ಆಪ್ಷನ್ ನಿಮಗೆ ಪ್ಯಾಟರ್ನ್ ಇದೆ, ಪಿನ್ ಇದೆ, ಮತ್ತು ಫೇಸ್ ಐ ಡಿ ಕೂಡ ಇದೆ. ಫೇಸ್ ಐ ಡಿ ಬಂದು ನಿಮ್ಗೆ ಹೋಗ್ತಾ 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 ಅದು ರೆಗ್ಯುಲರ್ ಯೂಸ್ ಮಾಡ್ತಾ ಅದು ಇನ್ನೂ ಪರ್ಫೆಕ್ಟಾಗಿ ವರ್ಕ್ ಆಗಿ ಸ್ಟಾರ್ಟ್ ಆಗುತ್ತೆ. ಬಟ್ ಈ ಅಲ್ಟ್ರಾಸೋನಿಕ್ ಫಿಂಗರ್ ಪ್ರಿಂಟ್ ಮಾತ್ರ ಸಕ್ಕಾದಾಗ ವರ್ಕ್ ಆಗುತ್ತೆ. ಇದು ನನಗಂತೂ ಭಾಳನೇ ಖುಷಿ ಆಯಿತು. ಇನ್ನೊಂದು ಈ ಫೋನಲ್ಲಿ ನಿಮಗೆ ಎಸ್ ಪೆನ್ ಕೊಟ್ಟಿರುವಂಥದ್ದು. ಈ ಒಂದು ಪೆನ್ನಿನ ಫ್ಯೂಚರು ತುಂಬಾ ಯೂನಿಕ್ ಆಗಿರುವಂಥ ಒಂದು ಫೀಚರು, ಯಾಕಂದರೆ ಬೇರೆ ಯಾವುದೇ ಫೋನಲ್ಲಿ ಕೂಡ ನಿಮ್ಗೆ ಈ ಥರ ಒಂದು ಎಸ್ ಪೆನ್ ಆಪ್ಷನ್ ಸಿಗೋದಿಲ್ಲ. ಈ ಒಂದು ಪೆನ್ ನಿಮಗೆ ಮೊದಲು ತುಂಬ ಲೇಟೆನ್ಸಿ ಇತ್ತು, ಈಗ ಈ ಲೇಟೆನ್ಸಿ ಕಮ್ಮಿ ಆಗಿದೆ. 2.8 ms ಇರೋದ್ರಿಂದ ನಿಮಗೆ ನಿಜವಾಗ್ಲೂ ಪೇಪರ್ ಮೇಲೆ ಬರೆದಿರೋ ಥರ ಫೀಲ್ ಕೊಡುತ್ತೆ. ನೀವು ಒಂದು ಪೆನ್ನು ಪೆನ್ಸಿಲೋ ತೊಗೊಂಡು ಒಂದು ಪೇಪರ್ ಮೇಲೆ ಹೆಂಗೆ ಬರೀತಿರೋ ಹಂಗೆ ಬರೆಯುವಂಥ ಫೀಲ್ ಈ ಒಂದು ಪೆನ್ ನಿಮಗೆ ಕೊಡುತ್ತೆ. ಸೊ ಇದಕ್ಕಿಂತ ಅರ್ಲಿಯರ್ ಮಾಡಲ್ ಏನಿತ್ತಲ್ಲ ಅದರಲ್ಲಿ ನಿಮಗೆ ಇದು ಲೇಟೆನ್ಸಿ ಇತ್ತು. ಸೊ ಹಂಗಾಗಿ ನಿಮಗೆ ಬರೆದ ಆದಮೇಲೆ ಅದು ಡಿಸ್ಪ್ಲೇ ಆಗ್ತಿತ್ತು, ಈಗ ತುಂಬ ಕಮ್ಮಿ ಆಗಿದೆ. ಸೊ ನಿಮ್ಗೆ ಆಲ್ಮೋಸ್ಟ್ ಅಲ್ಲ, ಆಲ್ಮೋಸ್ಟ್ ಅಂದರೆ ಪೆನ್ನಲ್ಲಿ ಪೇಪರ್ ಮೇಲೆ ಬರೆದಷ್ಟೇ ನಿಮಗೆ ಆ ಒಂದು ಸ್ಮೂತ್ನೆಸ್ ಆಗಲಿ, ಆ ಇನ್ಸ್ಟೆಂಟ್ ಇದಾಗಲಿ ಬರುತ್ತೆ. ಸೊ ಅದು ಏನಂದ್ ಇನ್ನೊಂದು ಏನಂದರೆ, ಈ ಒಂದು ಪೆನ್ನಲ್ಲಿ ನಿಮಗೆ ಒಂದು ಬಟನ್ ಕೊಟ್ಟಿದ್ದಾರೆ. ಈ ಬಟನಿಂದ ನೀವು ಸೆಲ್ಫಿ ಕ್ಯಾಮ್ರಾದಲ್ಲಿ ಫೋಟೋ ಹಿಡ್ಕೊಬೋದು, ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಬೋದು. ಸೊ ಆನ್ ಆಫ್ ಎಲ್ಲನೂ, ಅಂದರೆ ಕ್ಯಾಮ್ರಾ ರೆಕಾರ್ಡಿಂಗ್ ಸ್ಟಾರ್ಟ್, ರೆಕಾರ್ಡಿಂಗ್ ಆಫ್ ಎಲ್ಲನೂ ಮಾಡ್ಕೊಬೋದು. ಇದೊಂದು ನಿಮಗೆ ಭಾಳ ಅನುಕೂಲ. ಸೊ ನೀವು ಸೆಲ್ಫಿ ತೊಗೊಬೇಕಾದ್ರೆ ಒಂದು ಕೈಯಲ್ಲಿ ಫೋನ್ ದೂರ ಇಟ್ಕೊಂಡು ಇರ್ತಾರೆ, ಇನ್ನೊಂದು ಕೈಯಲ್ಲಿ ಪೆನ್ ಇಟ್ಕೊಂಡು ನೀವು ಆರಾಮಾಗಿ ಈ ಒಂದು ಬಟನಿಂದ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಅದು ಆಟೋಮೆಟಿಕ್ಕಾಗಿ ಫೋಟೋ ತೆಕ್ಕೊಳತ್ತೆ. ಇನ್ನು ಈ ಒಂದು ಸ್ಪೀಕರ್ ಬಗ್ಗೆ ಮಾತಾಡೋದಾದರೆ, ಇದು ಬಂದು ನಿಮಗೆ ಡ್ಯುಯಲ್ ಸ್ಪೀಕರನ್ನು ಹೊಂದಿದೆ. ಇಯರ್ ಪೀಸು ಒಂದು ಸ್ಪೀಕರಾಗಿ ವರ್ಕ್ ಮಾಡಿದ್ರೆ ಡೌನ್ ಫೈರಿಂಗ್ ಸ್ಪೀಕರ್ ಇನ್ನೊಂದು ಸ್ಪೀಕರಾಗಿ ಕೆಲಸ ಮಾಡುತ್ತೆ. ಸೊ ಜೊತೆಗೆ ಇದರಲ್ಲಿ ಡಾಲ್ಬಿ ಅಟ್ವಾಸ್ ಕೂಡ ಇದೆ. ಇದು ಸೌಂಡ್ ಕ್ವಾಲಿಟಿ ತುಂಬಾ ಚೆನ್ನಾಗಿ ಬರೋವಂಥದ್ದು. ನನ್ನ ಪ್ರಕಾರ ಇದು ಒನ್ ಆಫ್ ದಿ ಬೆಸ್ಟ್ ಸೌಂಡ್ ಕ್ವಾಲಿಟಿ ಇರುವಂಥ ಒಂದು ಫೋನು. ನನಗೇನೋ ಈ ಸೌಂಡಲ್ಲಿ ತುಂಬಾ ಸ್ಯಾಟಿಸ್ಫೈ ಆಯಿತು, ತುಂಬ ಚೆನ್ನಾಗಿದೆ ಸೌಂಡ್ ಇದರಲ್ಲಿ. ಇನ್ನು ಈ ಫೋನಿನ ಬ್ಯಾಟ್ರಿ ಬಗ್ಗೆ ಮಾತಾಡೋದಾದರೆ, 5000 mAh ಬ್ಯಾಟ್ರಿ ಕೆಪಾಸಿಟಿ ಆಗಿದೆ. ಜೊತೆಗೆ ಇದು 45W ಸೂಪರ್ ಫಾಸ್ಟ್ ಚಾರ್ಜಿಂಗನ್ನು ಇದು ಸಪೋರ್ಟ್ ಮಾಡುತ್ತೆ. ಬಟ್ ನನ್ನ ಕೇಳೋದಾದರೆ ಈ ಒಂದು ಫೋನ್ಗೆ 45W ತುಂಬಾ ಕಮ್ಮಿ ಆಯಿತು, ಯಾಕಂದರೆ ಮಾರ್ಕೆಟಲ್ಲಿ ಇದಕ್ಕಿಂತ ಒಳ್ಳೆ ಚಾರ್ಜರ್ಗಳು, ಒಳ್ಳೆ ಒಳ್ಳೆ ಕೆಪಾಸಿಟಿಗಳು, ಅಂದರೆ 100W ಜಾಸ್ತಿ ಇರುವಂಥ ಒಂದು ಫೋನ್ಗಳೆಲ್ಲ ಬಂದಿರೋದ್ರಿಂದ ಈ ಒಂದು ಬೆಲೆಗೆ ಈ ಒಂದು ಫೋನ್ಗೆ 45W ಏನಿದೆಯಲ್ಲ ಚಾರ್ಜಿಂಗ್, ಅದು ತುಂಬಾ ಕಮ್ಮಿ ಆಯಿತು ಅಂತ ಅನ್ಸುತ್ತೆ. ಸೊ ಜೊತೆಗೆ ಈ ಒಂದು ಚಾರ್ಜರಲ್ಲಿ ನೀವು ಈ ಒಂದು ಬ್ಯಾಟ್ರಿನ 0 to 100 ಚಾರ್ಜ್ ಮಾಡಬೇಕಂದ್ರೆ 1 hr 3 min ತೊಗೊಳತ್ತೆ ಇದರಲ್ಲಿ.
ಆಮೇಲೆ ಇದು ವೈರ್ಲೆಸ್ ಚಾರ್ಜಿಂಗ್ ಕೂಡ ಹೊಂದಿದೆ. ನೀವು ಫಾಸ್ಟ್ 18 ವ್ಯಾಟ್ ಫಾಸ್ಟ್ ವೈರ್ಲೆಸ್ ಚಾರ್ಜಿಂಗ್ ಮಾಡ್ಬೋದು, ಜೊತೆಗೆ ಈ ಫೋನಿಂದ ಬೇರೆ ಫೋನ್ಗೆ ವೈರ್ಲೆಸ್ ಪವರ್ ಶೇರ್ ಕೂಡ ನೀವು ಮಾಡ್ಬೋದು. ಇದೊಂದು ಒಳ್ಳೆ ಫೀಚರ್ ಈ ಫೋನಲ್ಲಿ ಇರುವಂಥದ್ದು. ನಿಮ್ಗೇನೋ ಎಮರ್ಜೆನ್ಸಿ ಇತ್ತು, ನಿಮ್ಮ ವಾಚ್ನ ಚಾರ್ಜ್ ಮಾಡಬೇಕು, ಇಲ್ಲ ಇನ್ನೊಂದು ಫೋನ್ ಏನಾದ್ರು ಇತ್ತು ಅಂದರೆ ಅದರಲ್ಲೇನೋ ಬ್ಯಾಟ್ರಿ ಕಮ್ಮಿ ಇರುತ್ತೆ, ಸೊ ಅಂಥ ಟೈಮಲ್ಲಿ ಈ ಒಂದು ಫೋನಿಂದ ನೀವು ಆ ಫೋನ್ಗೆ ಬ್ಯಾಟ್ರಿನ ಚಾರ್ಜ್ ಮಾಡ್ಬೋದು. ಜೊತೆಗೆ ಇದು ವೈರ್ಲೆಸ್ ಚಾರ್ಜರ್ ಆಗಿರುವಂಥದ್ದು, ನಿಮ್ಮ ಕಾರಲ್ಲಿ ಆಗಿರ್ಬೋದು, ಇಲ್ಲ ನಿಮ್ಮ ಮನೆಯಲ್ಲಿ ಏನಾದರೂ ವೈರ್ಲೆಸ್ ಚಾರ್ಜಿಂಗ್ ಏನಾದರೂ ಇತ್ತು ಅಂತಂದರೆ ಆ ವೈರ್ಲೆಸ್ ಚಾರ್ಜರ್ ಮೇಲೆ ಫೋನ್ನ ಇಟ್ಟರೆ ಸಾಕು, ಅದು ಆಟೋಮೆಟಿಕ್ಕಾಗಿ ಚಾರ್ಜ್ ಆಗುತ್ತೆ. ಸೊ ಯಾವುದೇ ರೀತಿಯಾದ ಪ್ಲಗ್ನ ಮಾಡಿನೇ ನೀವು ಚಾರ್ಜ್ ಮಾಡಬೇಕಂತ ಏನಿಲ್ಲ. ಸೊ ಅದೊಂದು ಒಳ್ಳೆ ಫೀಚರ್ ಈ ಒಂದು ಫೋನು ಹೊಂದಿರುವಂಥದ್ದು. ಮತ್ತು ಸಾಫ್ಟ್ವೇರ್ ಮತ್ತು ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದರೆ, ಇದರಲ್ಲಿ 4 ನ್ಯಾನೋಮೀಟರ್ ಸ್ನ್ಯಾಪ್ ಡ್ರ್ಯಾಗನ್ 8 Gen 1 ಪ್ರೊಸೆಸರ್ ಇದೆ. 1 UI 4.1 ಆನ್ ಆಂಡ್ರಾಯ್ಡ್ 12 ಇರುವಂಥದ್ದು. UFS 3.1 ಫಾಸ್ಟ್ ಟ್ರಾನ್ಸ್ಫರ್ ಇದು ಹೊಂದಿದೆ. LPDDR5X 12 GB RAM ಇರುವಂಥದ್ದು. ಎಕ್ಸ್ಪ್ಯಾಂಡಬಲ್ ಸ್ಟೋರೇಜ್ ಮಾತ್ರ ಇದರಲ್ಲಿ ಕೊಟ್ಟಿಲ್ಲ, ಮೊದಲು ಇಲ್ಲಿ ಈ ಜಾಗದಲ್ಲಿ ಬರ್ತಾ ಇತ್ತು, ಈಗ ಕೆಳಗಡೆ ಸಿಮ್ ಟ್ರೇ ಕೊಟ್ಟಿದ್ದಾರೆ. ಬಟ್ ಈ ಸಿಮ್ ಟ್ರೇ ಮಾತ್ರ ಇರೋವಂಥದ್ದು, ಇದ್ರ ಜೊತೆಗೆ ನಿಮ್ಗೆ ಯಾವುದೇ ರೀತಿಯಾದ ಎಕ್ಸ್ಪ್ಯಾಂಡಬಲ್ ಮೆಮೊರಿ ಹಾಕೋದಕ್ಕೆ ಆಪ್ಷನ್ ಇರುವುದಿಲ್ಲ. ಮತ್ತು ಮೆಮೊರಿ ಬಗ್ಗೆ ಮಾತಾಡೋದಾದರೆ, ಇದರಲ್ಲಿ 256 GB, 512 GB, 1 TB, ಸೊ 3 ಆಪ್ಷನ್ ನಿಮಗೆ ಸಿಗುತ್ತೆ. ನಿಮಗೆ ಯಾವ ಜಿ ಬಿ ಎಷ್ಟು ಅವಶ್ಯಕತೆ ಇದೆಯೋ ಅದ್ರ ಮೇಲೆ ನೀವು ಫೋನ್ನ ತೊಗೊಬೋದು. ಸೊ ನಿಮಗೆ ಇದು 3 ಆಪ್ಷನ್ ಅವ್ರ ಕಂಪ್ನಿಯಿಂದ ಕೊಡುವಂಥದ್ದು, ಹಂಗಾಗಿ ನೀವು ಇದರಲ್ಲಿ ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಕೊಬೋದು. ಹೀಟ್ ಜಾಸ್ತಿ ಆಗುತ್ತೆ, ತುಂಬ ಒಳ್ಳೊಳ್ಳೆ ಗೇಮ್ಸ್ ಆಡಿದ್ರೆ ಫೋನ್ ಬಿಸಿ ಆಗುತ್ತೆ, ಯೂಟ್ಯೂಬಲ್ಲಿ ಜಾಸ್ತಿ ಹೊತ್ತು ವಿಡಿಯೋ ನೋಡಿದ್ರೆ ಫೋನ್ ಬಿಸಿ ಆಗುತ್ತೆ, ಅದೆಲ್ಲ ಏನಿಲ್ಲ. ಇದರಲ್ಲಿ ಕೂಲೆಂಟ್ ಸಿಸ್ಟಮ್ ಕೂಡ ಇದ್ದು ಹೀಟ್ ಆಗುತ್ತೆ, ಬಟ್ ಬೇರೆ ಫೋನ್ಗೆ ಕಂಪೇರ್ ಮಾಡೋದಾದ್ರೆ ಇದರಲ್ಲಿ ಹೀಟಿಂಗ್ ತುಂಬಾ ಕಮ್ಮಿ ಆಗುವಂಥದ್ದು. ನಿಮ್ಗೆ ಯಾವುದೇ ರೀತಿಯಾದ ಒಂದು ಗೇಮ್, ಬೇರೆ ಯಾವುದೋ ಯಾವುದೇ ಆಗಿರ್ಬೋದು, ಯಾವುದೇ ರೀತಿಯಾದ ಒಂದು ಗೇಮ್ ಆಡಿದ್ರು ಕೂಡ ನಿಮಗೆ ಅಷ್ಟು ಹೀಟ್ ಆಗೋಂಥದ್ದೆಲ್ಲ ಪ್ರಾಬ್ಲಮ್ ಇದರಲ್ಲಿ ಇಲ್ಲ. ನೀವು ಇವಾಗ ಕಾರ್ಗಳಲ್ಲಿ ರೇಸ್ ಕಾರ್ ಹೆಂಗೆ ಫಾಸ್ಟ್ ಆಗೋಗುತ್ತೋ ಹಾಗೆ ಈ ಫೋನ್ಗಳಲ್ಲಿ ಇದೊಂದು ಫೋನ್ ಫಾಸ್ಟಾಗಿ ಕೆಲಸ ಮಾಡುತ್ತೆ. ಇನ್ಸ್ಟೆಂಟ್ ರೆಸ್ಪಾನ್ಸ್ ಜೊತೆಗೆ ಇನ್ಸ್ಟೆಂಟ್ ಕ್ಲಿಯರ್ ಆಗಿ ಪರ್ಫಾರ್ಮೆನ್ಸ್ ಕೊಡುವಂಥ ಒಂದು ಒಳ್ಳೆ ಫೋನ್ ಇದು. ಇಷ್ಟು ಒಳ್ಳೆ ಪರ್ಫಾರ್ಮೆನ್ಸು, ಸ್ನ್ಯಾಪ್ ಡ್ರ್ಯಾಗನ್ ನಿಮಗೆ ಬೆಸ್ಟ್ ಆಪ್ಷನ್. ಇದಕ್ಕಿಂತ ಮೊದಲು ನಿಮಗೆ ಎಕ್ಸಿನೋಸ್ ಬರ್ತಾ ಇತ್ತು ಚಿಪ್ಸು, ಇಂಡಿಯಾಗೆಲ್ಲ ಅವರು ಎಕ್ಸಿನೋಸೇ ಕೊಡ್ತಾ ಇದ್ದಿದ್ದು. ಬಟ್ ಈಗೇನಾಗಿದೆ, ಎಲ್ಲ ಕಡೆಯೂ ಸ್ನ್ಯಾಪ್ ಡ್ರ್ಯಾಗನೇ ಬರ್ತಾ ಇದೆ. ನನಗೆ ತಿಳಿದ ಮಾಹಿತಿ ಪ್ರಕಾರ ನೆಕ್ಸ್ಟು ಇನ್ನೂ 2 ವರ್ಷದ ಕಾಲ ನಿಮ್ಗೆ ಸ್ನ್ಯಾಪ್ ಡ್ರ್ಯಾಗನೇ ಸಿಗುವಂಥದ್ದು. ಎಕ್ಸಿನೋಸ್ನ ಸ್ಯಾಮ್ಸಂಗ್ ಅವರೇ ಇನ್ನೂ ಅದನ್ನು ಡೆವಲಪ್ ಮಾಡಿ, ಇನ್ನೂ ಇಂಪ್ರೂವ್ ಮಾಡಿ, ಒಳ್ಳೆ ಕ್ವಾಲಿಟಿ ಜೊತೆಗೆ ಮಾರ್ಕೆಟಿಗೆ ಬಿಡಬೇಕಂತ ಹೇಳ್ಬಿಟ್ಟು 2 ವರ್ಷ ಅದನ್ನು ಸ್ಟಾಪ್ ಮಾಡಿದ್ದಾರೆ. ಅಂದರೆ ಈಗ ಫ್ಲಾಗ್ಶಿಪ್ ಫೋನ್ಗಳಲ್ಲಿ ಯಾವುದೇ ಕಾರಣಕ್ಕೂ ಅವರು ಎಕ್ಸಿನೋಸ್ನ ಕೊಡ್ತಾ ಇಲ್ಲ. ಫ್ಯೂಚರಲ್ಲಿ ಬರೋ ಇನ್ನೂ 2 ವರ್ಷ ಕಾಲ ಒಳ್ಳೆ ಫೋನ್ಗಳಿಗೆಲ್ಲನೂ ಅವರು ಬರೀ ಸ್ನ್ಯಾಪ್ ಡ್ರ್ಯಾಗನ್ನೇ ಕೊಡ್ತಾ ಇದ್ದಾರೆ. ಸೊ ಸ್ನ್ಯಾಪ್ ಡ್ರ್ಯಾಗನ್ ಆ್ಯಕ್ಚುಲಿ ಎಕ್ಸಿನೋಸ್ಗೆ ಕಂಪೇರ್ ಮಾಡಿದ್ರೆ ಪ್ರೆಸೆಂಟ್ ಸಿಚುವೇಶನಲ್ಲಿ ತುಂಬ ಒಳ್ಳೆ ಪ್ರೊಸೆಸರ್ ಆಗಿರುವಂಥದ್ದು. ಇನ್ನು ಈ ಫೋನಿನ ಕ್ಯಾಮ್ರಾ ಬಗ್ಗೆ ಮಾತಾಡೋದಾದರೆ, ರೇರಲ್ಲಿ ನಿಮಗೆ 4 ಕ್ಯಾಮ್ರಾ ಇದೆ. 1 108 MP ವೈಟ್ ಕ್ಯಾಮ್ರಾ, ಇನ್ನೊಂದು 12 MP ಅಲ್ಟ್ರಾ ವೈಟ್ ಕ್ಯಾಮ್ರಾ, ಇನ್ನೊಂದು 10 MP 3x ಆಪ್ಟಿಕಲ್ ಜೂಮ್ನ ಹೊಂದಿದೆ, ಇನ್ನೊಂದು ಬಂದು 10 MP 10x ಆಪ್ಟಿಕಲ್ ಜೊತೆಗೆ 100x ಡಿಜಿಟಲ್ ಜೂಮ್ ಕೂಡ ಹೊಂದಿದೆ. ಇದು ನಿಮಗೆ ಡಿಜಿಟಲ್ ಜೂಮ್ 10x ಇರುವಂಥ ಒಂದು ಕ್ಯಾಮರಾ. ಇದು 10 MP ಆದರೂ ಕೂಡ ನಿಮಗೆ ಇದು 10x ಆಪ್ಟಿಕಲ್ ಜೂಮ್ನ ಹೊಂದಿದೆ. ಸೊ ನಿಮಗೆ ಫ್ರಂಟ್ ಕ್ಯಾಮ್ರಾ ಬರೋದಾದರೆ, ಇದು 40 MP ಸೆಲ್ಫಿ ಕ್ಯಾಮ್ರಾ ಆಗಿದೆ. ಇದರಲ್ಲಿ ನೀವು 4K ವಿಡಿಯೋ ರೆಕಾರ್ಡಿಂಗ್ ಮಾಡ್ಬೋದು. ರೇರ್ ಕ್ಯಾಮ್ರಾದಲ್ಲಿ ನಿಮಗೆ 8K ವಿಡಿಯೋ ರೆಕಾರ್ಡಿಂಗ್ ಸಪೋರ್ಟ್ ಕೂಡ ಮಾಡುತ್ತೆ. ನೈಟ್ ಮೋಡಲ್ ನೀವು ಫೋಟೋ ತೆಗಿಬೇಕಂದ್ರೆ ಒಳ್ಳೊಳ್ಳೆ ಫೋಟೋ ಅದರಲ್ಲಿ ಬರುತ್ತೆ. ಸೂಪರ್ ಆಗಿರುವಂಥ ಒಳ್ಳೊಳ್ಳೆ ಫೋಟೋಗಳು ಈ ಒಂದು ಫೋನಲ್ಲಿ ನೀವು ತೆಗಿಬೋದು. ನೈಟ್ ಮೋಡಲ್ ಅಂತೂ ನಿಮಗೆ ಭಯಂಕರ ಫೋಟೋ, ಒಳ್ಳೊಳ್ಳೆ ಫೋಟೋ ಬರುತ್ತೆ. ನಿಮಗೆ ಇದರಲ್ಲಿ ಮೋರ್ ಫೀಚರ್ಸ್ಗೆ ಹೋದರೆ ನಿಮಗೆ ತುಂಬಾ ಆಪ್ಷನ್ ಬರುತ್ತೆ. ಪ್ರೋ ಮೋಡಲಲ್ಲಿ ನೀವು ಒಳ್ಳೊಳ್ಳೆ ಫೋಟೋ ತೆಗಿಬೋದು, ಪ್ರೋ ವಿಡಿಯೋದಲ್ಲಿ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಸೆಟ್ ಮಾಡ್ಕೊಂಡು ಫೋಟೋ ತೆಗಿಬೋದು, ಸಿಂಗಲ್ ಟೆಕ್ಕಲ್ಲಿ ನಿಮಗೆ ಅಷ್ಟು ಕ್ಯಾಮ್ರಾಗಳು ಫೋಟೋ ತೆಗೆಯುತ್ತೆ. ಬಟ್ ಆ ಫೋಟೋ ಜೊತೆ ನೀವು ಯಾವ್ದು ಚೆನ್ನಾಗಿರುತ್ತೋ ಅದನ್ನು ಚೂಸ್ ಮಾಡ್ಕೊಬೋದು. ಈ ಒಂದು ನೈಟ್ ಮೋಡಲ್ ನಿಮಗೆ ಎಷ್ಟೇ ಡಾರ್ಕ್ನೆಸ್ ಇದ್ರೂ ಕೂಡ ಒಂದು ಒಳ್ಳೆ ಕ್ಲಾರಿಟಿ ಕೊಡುವಂಥದ್ದು, ಒಳ್ಳೆ ನೈಟ್ ವಿಷನ್ ಹೊಂದಿರುವಂಥ ಒಂದು ಫೋನು. ಸೊ ಇದೆ ಪ್ಯಾನರೋಮಿಕ್ ಇದೆ, ಸ್ಲೋ ಮೋಷನ್ ಇದೆ, ಸೂಪರ್ ಸ್ಲೋ ಮೋಷನ್ ಇದೆ, ಹೈಪರ್ ಲ್ಯಾಪ್ಸ್ ಇದೆ, ಪೋರ್ಟ್ರೇಟ್ ವಿಡಿಯೋ ಇದೆ, ಡೈರೆಕ್ಟರ್ ವ್ಯೂಸ್ ಅಂತೇಳಿ ಬೇರೆ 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 ಫೀಚರ್ಸ್ನ ಹೊಂದಿದೆ. ವಿಡಿಯೋ ರೆಕಾರ್ಡಿಂಗ್ ತುಂಬ ಚೆನ್ನಾಗಾಗುವಂಥದ್ದು, ಫೋಟೋಸ್ ತುಂಬ ಚೆನ್ನಾಗಾಗಿರುವಂಥದ್ದು. ಈಗ ನಾನು ಕೆಲವು ರೆಫರೆನ್ಸ್ ಫೋಟೋನ ನಿಮ್ಗೆ ಹಿಡಿದು ಈ ಫೋನಲ್ಲಿ ಹಿಡಿದಿರುವಂಥ ಫೋಟೋನ ಹಾಕ್ತೀನಿ, ನೀವು ಅದರಲ್ಲಿ ನೋಡಿ ಹೆಂಗಿದೆ ಅಂತ ನಿಮ್ಗೆ ಕ್ಲಾರಿಟಿ ಗೊತ್ತಾಗುತ್ತೆ ಫೋನ್ ಬಗ್ಗೆ. ಇನ್ನು ಕನೆಕ್ಟಿವಿಟಿ ಅಂತ ಹೋದಾಗ ಇದರಲ್ಲಿ 5G ಇದೆ, ಡ್ಯುಯಲ್ ಬ್ಯಾಂಡ್ ವೈಫೈ 6 ಇದೆ, ಬ್ಲೂಟೂತ್ 5.3 ಇದೆ. ಸೊ ಇದು ಈಗ ಪ್ರೆಸೆಂಟ್ ಟ್ರೆಂಡಲ್ಲಿರುವಂಥ ಒಳ್ಳೆ ಫೋನ್ ಆಗಿದ್ದು, ಸೂಪರ್ ಆಗಿರುವಂಥ ಫೋನು. ಸೊ ನಿಮಗೆ ಇನ್ನೂ ಇದ್ರ ಬಗ್ಗೆ ಜಾಸ್ತಿ ಇನ್ ಡೀಟೇಲ್ ಆಗಿ ಏನಾದ್ರು ಮಾಹಿತಿ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಇನ್ನೂ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಈ ಒಂದು ಫೋನು ಸೂಪರ್ ಫ್ಯಾಂಟಾಸ್ಟಿಕ್ ಫ್ಯಾಬುಲಸ್ ಆಸಮ್ ವಂಡರ್ಫುಲ್ ಎಕ್ಸ್ಟ್ರಾಡಿನರಿ 2022ನಲ್ಲಿ ನಾನು ಕಂಡಿರುವಂಥ ಒಂದು ಅದ್ಭುತವಾಗಿರುವಂಥ ಸುಂದರವಾಗಿರುವಂಥ ಒಂದು ಅಮೇಝಿಂಗ್ ಆಗಿರುವಂಥ ಫೋನ್ ಇದು. ಸೊ ನೀವು ಖಂಡಿತವಾಗ್ಲೂ ಈ ಫೋನ್ನ ಇಷ್ಟಪಡ್ತೀರಾ. ನೀವು ಅನ್ಕೋಬೋದು ಅಲ್ಲ ಗುರು, 1 ಲಕ್ಷ ಮೇಲೆ ದುಡ್ಡು ಕೊಟ್ಬಿಟ್ಟು ಯಾರು ಈ ಫೋನ್ನೆಲ್ಲ ತೊಗೊತಾರೆ ಅಂತ. ಬಟ್ ತುಂಬ ಜನ ಕ್ರೇಜ್ ಇರುವಂಥವ್ರು ಫೋನ್ ತೊಗೊತಾರೆ. ಬಟ್ ನಿಮ್ಮಲ್ಲಿ ದುಡ್ಡಿತ್ತು ಅಂದರೆ,
ಇದನ್ನ ದಯವಿಟ್ಟು ತೊಗೊಳ್ಳಿ, ಏನು ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂದರೆ ಅಷ್ಟು ಚೆನ್ನಾಗಿರೋಂಥ ಫೋನು, ತುಂಬ ಒಳ್ಳೆ ಫೋನ್ ಇದು. ಸೊ 1 ಲಕ್ಷ ಜಾಸ್ತಿನೇ ಆಯಿತು ಬಜೆಟ್, ಬಟ್ ಆದರೂ ಕೂಡ ಬೇರೆ ಒಂದು ಬ್ರ್ಯಾಂಡ್ಗಳಿಗೆ, ಬೇರೆ ಒಂದು ಈ ಪ್ರೈಸ್ ರೇಂಜಿನ ಫೋನ್ಗಳಿಗೆ ಕಂಪೇರ್ ಮಾಡೋದಾದರೆ ಲುಕ್ಸಲ್ಲಾಗಿರ್ಬೋದು, ಫೀಚರ್ಸಲ್ಲಾಗಿರ್ಬೋದು, ಪರ್ಫಾರ್ಮೆನ್ಸಲ್ಲಾಗಿರ್ಬೋದು, ನೀವು ಏನ್ರಲ್ಲಿ ತೊಗೊತಿರೋ ಅದು ಎಲ್ಲದರಲ್ಲೂ ಕೂಡ ಈ ಒಂದು ಫೋನ್ ಅದ್ಭುತವಾಗಿರುವಂಥದ್ದು. ಸೊ ನಾನು ರೆಫರ್ ಮಾಡೋದು ನಿಮಗೆ ಈ ಒಂದು ಒಳ್ಳೆ ಫೋನ್. ನಿಮ್ಮ ಪ್ರೈಸ್ ಏನಾದರೂ ಈ 1 ಲಕ್ಷ ಆಸುಪಾಸಲ್ಲಿ ಏನಾದರೂ ಇದ್ದರೆ, ಬಜೆಟಲ್ಲಿ ಇದ್ದರೆ ನೀವು ತೊಗೊಬೇಕು ಅಂತ ಕಣ್ಣು ಮುಚ್ಕೊಂಡು ಯೋಚನೆ ಮಾಡ್ದಂಗೆ ಈ ಗ್ಯಾಲಕ್ಸಿ ಸ್ಯಾಮ್ಸಂಗ್ ಗ್ಯಾಲಕ್ಸಿ S22 ಅಲ್ಟ್ರಾನ ಆರಾಮಾಗಿ ತೊಗೊಳ್ಳಿ ನೀವು, ಸರಿನಾ? ನಾನು ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ಸ್ಯಾಮ್ಸಂಗ್ ಗ್ಯಾಲಕ್ಸಿ S22 ಅಲ್ಟ್ರಾ ಫೋನಿನ ಅನ್ಬಾಕ್ಸಿಂಗ್ ಮತ್ತು ರಿವ್ಯೂ. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ನಿಮ್ಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗದೇ ಇದ್ದಲ್ಲಿ ಡಿಸ್ಲೈಕ್ ಕೂಡ ಮಾಡಿ. ಸೊ ಮತ್ತೆ ಬೇರೆ ಒಂದು ವಿಡಿಯೋ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.